ಐಶ್ವರ್ಯ ಹೊತ್ತಿರುವ ಸುಂದರಿಯರ ಮನೆಗೆ ಈ ಸರದಾರನ ಮನಸ್ಸು ಹರಿಯುವ ನೀರಿನಂತೆ ಹರಿದು ಬರುತ್ತದೆ. ನನ್ನ ಕಾಮದ ಗಂಟು ಬಿಚ್ಚಬೇಕಾದರೆ ಬೆಳೆಸಬೇಕು ನಂಟು. ಆ ಸುಂದರಿ ಈ ಮನೆಯಲ್ಲಿಯೇ ಉಂಟು. ಚನ್ನಿ, ಲೇ ಚನ್ನಿ, ಹೆಸರು ಗಜೇಂದ್ರ. ನಿನ್ನ ಸಂಘಕ್ಕಾಗಿ ಸಾಗಿ ಬಂದಿರುವ ಸುಂದರ. ಅಂದ್ರೆ ನಿನ್ನ ಮಾತಿನ ಅರ್ಥ? ಹೇ ಚನ್ನಿ, ಅರಳಿ ನಿಂತಿರುವ ಹೂ ನೀನು. ಬಾಡುವ ಮುನ್ನವೇ ಬಹದ್ದೂರನಿಗೆ ಸುಖ ನೀಡು ಬಾ. ಎಲ್ಲೋ ದಾರಿ ತಪ್ಪಿ ಬಂದಂಗೆ ಕಾಣಿಸುತ್ತೆ. ಸುಮ್ಮನೆ ಈ ದಾರಿ ಹಿಡ್ಕೊಂಡು ಹೊರಟು ಹೋಗಿ. ದಾರಿ ದಾರಿಯ ಆಸೆ ಪಟ್ಟಿದ್ದನ್ನ ಅನುಭವಿಸ ಬಿಟ್ಟಿಲ್ಲ ಈ ಗಜೇಂದ್ರ. ಸುಮ್ಮನೆ ಹಠ ಮಾಡಬೇಡ, ಬಾರಲೇ ಸರಸಕ್ಕೆ. ಮುಚ್ಚೋ ಬಾಯಿ. ಅಲ್ಲ, ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದೀಯೋ? ಹೆಣ್ಣು ಪಾರ್ವತಿಯ ಪ್ರತಿರೂಪ. ಅವಳ ಮೇಲೆ ಕಣ್ಣು ಹಾಕಿದ್ದೆ ಆದ್ರೆ ಸುಟ್ಟು ಹೋಗುವೆ. ಸುಟ್ಟು ಹೋಗುವೆ? ಹೇ ಚನ್ನಿ, ಈ ಗಜೇಂದ್ರನ ದೇಹವೇ ಸದಾ ಉರಿಯುವ ಬೆಂಕಿ. ಮತ್ಯಾವ ಬೆಂಕಿಲೇ ನನ್ನನ್ನ ಸುಡುವುದು? ಯೌವನದ ಬೆಂಕಿ ಹೊತ್ತಿ ಉರಿಯುತ್ತಿರುವ ದೇಹದ ಮೇಲೆ ನಾನೀಗ ಸುರಿಸುವೆ ಕಾಮದ ಮಳೆಯ. ಬಾರಲೇ ಬಣ್ಣದ ಹೆಣ್ಣೆ. ರಾಕ್ಷಸ, ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋದ್ರೆ ನಾರಿಯಾಗಿ ಕ್ಷಮಿಸ್ತೀನಿ. ಅದೇ ಒಂದು ಹೆಜ್ಜೆ ಮುಂದಿಟ್ಟರೆ ಆದ್ರೆ ನಿನ್ನ ರುಂಡ ಹಾಕಬೇಕಾಗ್ತದೆ. ರುಂಡ? ಏ ಚೆನ್ನಿ, ನಿನಗೆ ಇಷ್ಟೊತ್ತು ಶಾಂತಿಯ ಮಾತವನ್ನ ಹೇಳಿದೆ, ಆದರೆ ನೀನು ಕ್ರಾಂತಿಯ ಬಿಸಿಲೊಳಗೆ ಹೆಣ್ಣಾಗಿ ಸುಖ ನೀಡುವುದನ್ನ ಬಿಟ್ಟು ರಣಚಂಡಿಯಾಗಲು ಹೊರಟಿರುವ ಈಗಿನ ಸೊಕ್ಕಿನ ಸೀರೆನೆ ಬಿಚ್ಚಿ ಸುಖ ಸವಿದಿದ್ದರೆ ನಾನು ಗಜೇಂದ್ರನೇ ಅಲ್ಲ. ಬಾರಲೇ ಬಾ. ದೂರ ಸರಿಯ ದುರಾತ್ಮ. ಒಟ್ಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಮೈ ಮೇಲೆ ಕೈ ಹಾಕಲು ಬಂದಿದ್ದೆ, ಆದರೆ ನಿನಗೆ ತಕ್ಕ ಪಾಠ ಕಲಿಸಲು ಈ ಕಲಿಯುಗ ಅರ್ಜುನ ಬಂದೇ ಬರ್ತಾನೆ. ಕಲಿಯುಗದ ಅರ್ಜುನ? ಹೇ ಹುಚ್ಚು ಹೆಣ್ಣೆ, ಬಿಗ್ನಿ ಬಟ್ಟೆ ಹಾಕೊಂಡು ಬೀಚಲ್ಲಿ ಬಿದ್ದು ಮಹಾತ್ಮ ಗಾಂಧೀಜಿ ರೋಡಲ್ಲಿ ಓಡಾಡ್ತಿರಲ್ವಾ, ಅವಾಗ ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ? ದೇಶದಲ್ಲಿ ನಾನೊಬ್ಬೇ ಪತಿವ್ರತೆ ಎಂದು ಗಂಡಂದಿರ ನಂಬಿಸಿ ಬಿಕು ಎನ್ನುವ ಮನೆಯಲ್ಲಿ ಬಿಟ್ಟು ಎದೆ, ಕೈಯು, ಕಾಲು ಎಲ್ಲೆಂದರಲ್ಲಿ ತೂತಾಗಿರೋ ಬಟ್ಟೆಗಳನ್ನು ಹಾಕೊಂಡು ತಿರುಗಾಡ್ತಿರಲ್ವಾ, ಅವಾಗೂ ನಾಚಿಕೆ ಆಗಲ್ವಾ ನಿಮ್ಗೆ? ಮದುವೆಯಾಗಿ ಕೊಪ್ಪಿದ ಮೈನ ಬೆದರಾಗಿರೋ ಬಿದ್ದು ಬೆಳಿಗ್ಗೆ ಬೆದೆ ಬಂದಿರೋ ದನ ತರ ತಿರುಗಾಡ್ತಿರಲ್ವಾ, ಅವಾಗ್ಲೂ ನಾಚಿಕೆ ಆಗಲ್ವಾ ನಿಮ್ಗೆ? ಬಚ್ಚಲ್ ಬಗ್ಗೆ ಪಾತ್ರೆ ತೋದ್ರೆ ಎಲ್ಲಿ ಬೆನ್ನ ನೋವಾಗುತ್ತೋ ಅಂತ ಮಾಡೋ ನೀವು, ಅವಾಗ್ಲೂ ನಾಚಿಕೆ ಆಗಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ಹೈ ಹೀಲ್ ಚಪ್ಪಲಿ ಹಾಕೊಂಡು ತಿರುಗಾಡ್ತಿರಲ್ವಾ, ಅವಾಗ್ಲೂ ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ? ನಾಚಿಕೊಂಡರೆ ನಮ್ಮಂತವರ ಕಾಮದಾಸೆ ಈಡೇರಬೇಕಲ್ಲ, ಅದಕ್ಕೆ ನಾಚಿಕೆ ನಾವು ನಾಚಿಕೆ ಇಟ್ಟರೆ ನಮ್ಮಂತವರ ಆಸೆ ಈಡೇರುವುದು. ಸುಮ್ಮನೆ ಬಾರಲೇ ಸರಸಕ್ಕೆ. ಹಿಡಿದಿರುವ ಕೈ ಬಿಡು ಮಗನೇ,
ಇಲ್ಲಿ ಹೋದರೆ ರಕ್ತದ ರುಚಿಗಾಗಿ ಕಾಯುತ್ತಿರುವ ನನ್ನ ಕೊಡ್ಲಿಗೆ ನಿನ್ನ ರಕ್ತಾಭಿಷೇಕ ಮಾಡಬೇಕಾಗುತ್ತದೆ. ಕಚ್ಚೋ ಹುಚ್ಚ ಎಣ್ಣೆ ಹಚ್ಚಾಡ್ಸ್ಕೊಂಡು ಬಿಡೋ ಗೋಳಿ ನಾನು ಪಕ್ಕದಲ್ಲೇ ಕುಂತ್ಕೊಂಡು ಮಿಯಾವನ್ನೋ ಬೆಕ್ಕು ನೀನು. ಆ? ಏ ಅರ್ಜುನ, ಇದು ನನ್ನ ಆಸೆಗೆ ಭಂಗ ತರುತ್ತಿರುವುದು ನೀನು. ಇದು ಎರಡನೇ ಬಾರಿ. ಮೂರನೆಯ ಬಾರಿ ನನಗೇನಾದ್ರೂ ನೀ ಎದುರಾದ್ರೆ ಮಗೇ ನಿನ್ನನ್ನು ಸಾಯಿಸ್ಬಿಡ್ತೀನಿ. ಕೊಲ್ಲಲು ಸಾಯಿಸಲು ನೀನೇನು ಶಿವನಲ್ಲ, ಬದಲಾದರೆ ನಿನಗೆ ಜೀವನ. ಹೋಲಿಕೆ ಮುಂದುವರಿಸಿದರೆ ನನ್ನಿಂದಲೇ ನಿನಗೆ ಮರಣ. ಹೇ ಅರ್ಜುನ, ಮರಣ ಎಂಬ ಮೂರಕ್ಷರವನ್ನೇ ನನ್ನ ಹಣೆಯ ಮೇಲೆ ಬರೆಯೋದನ್ನೇ ಮರೆತ ಭ್ರಮ. ಹೀಗಿರುವಾಗ ನಿನ್ನ ಕೈಯಿಂದ ನನ್ನ ಮರಣ ಅದೆಂದಿಗೂ ಸಾಧ್ಯವಿಲ್ಲ ಅರ್ಜುನ, ಸಾಧ್ಯವಿಲ್ಲ. ಇನ್ನಾದ್ರೂ ಸಾಕ್ ಮಾಡೋ ನಿನ್ನ ಸೊಕ್ಕಿನ ಮಾತುಗಳನ್ನ. ಪ್ರತಿಯೊಬ್ಬ ಮನುಷ್ಯರ ಬೆನ್ನ ಹಿಂದೆ ಸಾವಿನ ಕತ್ತಿ ಸುತ್ತುತ್ತಲೇ ಇರುತ್ತದೆ. ಅದನ್ನು ಅರಿತುಕೊಂಡು ಇನ್ನಾದ್ರೂ ಬಡ ಹೆಣ್ಣು ಮಕ್ಕಳಿಗೆ ಗೌರವದಿಂದ ನಡೆದುಕೊಳ್ಳುವುದನ್ನ ಕಲಿತುಕೋ. ಮೊದಲು ಇಲ್ಲಿಂದ ಹೊರಟು ಹೋಗುತ್ತೇನೆ ಲೇಶ್ರುತಿ, ಹೊರಟು ಹೋಗುತ್ತೇನೆ. ಇಂದು ನನಗಾದ ಅವಮಾನವನ್ನ ಲೇಶ್ರುತಿ ಮುಂದೊಂದು ದಿನ ನೀನು ನನ್ನ ಕೈಗೆ ಸಿಕ್ಕಾಗ ಬಡ್ಡಿ ಸಮೇತ ತಿರುಗುತ್ತೇನೆ. ನೀನ್ ಎಷ್ಟೇ ಹಾರಾಡಿದ್ರು ನಿನ್ನ ರೆಕ್ಕೆ ಕಟ್ ಮಾಡೋ ಗಂಡು ನಾನು. ನಿಗ್ರಾಡಿ ನಿರ್ಗಮಿಸ್ಬೇಡ, ಸುಮ್ಮನೆ ಬಿಡೋ. ಬರ್ತೀನಿ, ಬರ್ತೀನಿ.